ಸಂಬಂಧಪಟ್ಟಂಗೆ 136 ವಿಧಾನಸಭೆ ಕ್ಷೇತ್ರ ಏನಿದೆ ಅದರದ್ದು ನೋಟಿಫಿಕೇಶನ್ 9/10/2020 ನಾವು ನೋಟಿಫೈ ಮಾಡ್ತೇವೆ. ಅದು ಲಾಸ್ಟ್ ಡೇ ಫಾರ್ ನಾಮಿನೇಷನ್ 16/10, ಸ್ಕ್ರೂಟಿನಿ 17/10, ಮತ್ತು ವಿಡ್ರಾಲ್ಗೆ 19/10. ಇದರದ್ದು ಚುನಾವಣೆ ಏನಿದೆ, ಚುನಾವಣೆ ದಿನಾಂಕ 3/11/2020 ನಿಗದಿಯಾಗಿದೆ. ಸೊ ಈ ಕೌಂಟಿಂಗ್ನ 10/11/2020 ನಾವು ಮಾಡ್ತೇವೆ, ಹಾಗೂ ಈ ಒಂದು ಚುನಾವಣೆನ ನಾವು 12 ನವೆಂಬರ್ ಒಳಗಡೆ ಮುಗಿಸ್ಲಿಕ್ಕೆ ನಮಗೆ ಡೈರೆಕ್ಷನ್ಸ್ ಬಂದಿದೆ. ಈಗಾಗಲೇ ಸುಮಾರು 211,000 ಮತದಾರಿದ್ದಾರೆ ಈ ಒಂದು ಶಿರಾ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಸೊ ಅದರಿಂದ ಈ ಚುನಾವಣೆ, ಎರಡು ಚುನಾವಣೆ ಘೋಷಣೆ ಆಗಿರೋದ್ರಿಂದ ಜಿಲ್ಲೆಯಲ್ಲಿ ಈಗ ಇಮಿಡಿಯೇಟಾಗಿ ನಾವು ಮಾದರಿ ನೀತಿ ಸಂಹಿತೆ ಏನಿದೆ ಅದನ್ನು ಜಾರಿಗೆ ತರ್ತಾ ಇದ್ದೇವೆ. ಸದ್ಯಕ್ಕೆ ಇದು ಎರಡು ಚುನಾವಣೆನೂ ಆಗಿರೋದ್ರಿಂದ ಜಿಲ್ಲಾ ಮಟ್ಟದಲ್ಲಿ ನಾವು ಈ ಒಂದು ಮಾದರಿ ನೀತಿ ಸಂಹಿತೆನ ಜಾರಿ ಮಾಡಲಿಕ್ಕೆ ಶಿರಾ ಕ್ಷೇತ್ರ ಹೊರತುಪಡಿಸಿ ಬೇರೆ ಎಲ್ಲ ತಾಲೂಕುಗಳಲ್ಲೂ ಕೂಡ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಒಂದು ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ನ ನಾವು ಸ್ಥಾಪನೆ ಮಾಡಿದ್ದೇವೆ, ಮತ್ತು ಶಿರಾ ಇದರಲ್ಲಿ 4 ಫ್ಲೈಯಿಂಗ್ ಸ್ಕ್ವಾಡ್ ಮಾತ್ರ ನಾವು ಸ್ಥಾಪನೆ ಮಾಡಿದ್ದೇವೆ ಅಟ್ ಎ ಪಾಯಿಂಟ್ ಆಫ್ ಟೈಮ್. ಅಂದರೆ ಒಟ್ಟಾರೆಯಾಗಿ 24 ಗಂಟೆನಲ್ಲಿ 12 ಟೀಮ್ಗಳಿರ್ತವೆ. ಅದಲ್ದಲ್ಲಿನೂ ಕೂಡ 10 ಚೆಕ್ಪೋಸ್ಟ್ಗಳನ್ನೂ ಕೂಡ ಈಗಾಗಲೇ ಸ್ಥಾಪನೆ ಮಾಡಲಿಕ್ಕೆ ನಾವು ಅದನ್ನು ಪರ್ಮಿಷನ್ಸಿಗೆ ಈಗ ಆಲ್ರೆಡಿ ಸರ್ಕಾರಕ್ಕೆ ಕಳಿಸ್ಕೊಂಡಿದ್ದೇವೆ. ಅದನ್ನು ಹಂತವಾಗಿ 10 ಚೆಕ್ಪೋಸ್ಟ್ಗಳು, ಅಂದರೆ ಶಿರಾ ಈಗ ಸ್ಟೇಟ್ ಬಾರ್ಡ್ರ್ ಕೂಡ ಶೇರ್ ಮಾಡ್ತಾ ಇರೋದ್ರಿಂದ ಅದನ್ನು ಕೂಡ ಪರಿಗಣನೆ ತಗೊಂಡು, ಮತ್ತು ಬೇರೆ ತಾಲೂಕುಗಳಿಂದ ಬರ್ತಾ ಇರುವಂಥ ಪ್ರಮುಖ ರಸ್ತೆಗಳೇನಿದೆ ಅದನ್ನು ಕೂಡ ಗಣನೆಗೆ ತಗೊಂಡು, ಮತ್ತು ನ್ಯಾಷನಲ್ ಹೈವೇ ಏನಿದೆ ಅದನ್ನು ಕೂಡ ನಾವು ಗಣನೆಗೆ ತಗೊಂಡು ಈ ಒಂದು 10 ಚೆಕ್ಪೋಸ್ಟ್ಗಳನ್ನ ಮಾಡಿದ್ದಾರೆ. ಆದರೆ ನಾವು ಈ ಹಿಂದೆ ಚುನಾವಣೆಯಲ್ಲಿ ಭಾಳ ಕಡಿಮೆ ಚೆಕ್ಪೋಸ್ಟ್ ಮಾಡ್ತಾ ಇದ್ವಿ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ. ಆದರೆ ಶಿರಾನಲ್ಲಿ ಈಗ ಮಾತ್ರ ಆಗ್ತಾ ಇರೋದ್ರಿಂದ ಇನ್ನು ಉಳಿದಂಥ ತಾಲೂಕುಗಳಿಂದ ಬರ್ತಾ ಇರೋಂಥ ಮುಖ್ಯ ರಸ್ತೆಗಳಲ್ಲಿ ಈ ಒಂದು ಚೆಕ್ಪೋಸ್ಟ್ಗಳ ಸ್ಥಾಪನೆಗಳಿಗೆ ನಾವು ಈಗಾಗಲೇ ಕ್ರಮ ವಹಿಸಿ. ಪ್ರಮುಖವಾದ ವಿಷಯ ಏನಂತ ಹೇಳಿದ್ರೆ, ಈ ಒಂದು ಚುನಾವಣೆನ ನಾವು COVID-19 ಸಂದರ್ಭದಲ್ಲಿ ಮಾಡ್ತಾ ಇರೋದ್ರಿಂದ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಳಿಕ್ಕೆ COVID-19 ಒಂದು ಭಾಳ ಪ್ರಮುಖವಾದ ಒಂದು ಗೈಡ್ಲೈನ್ಸ್ನ ಮಾನ್ಯ ಚುನಾವಣಾ ಆಯೋಗವು ಈಗಾಗಲೇ ಪ್ರಚುರಪಡಿಸಿದೆ. ಅದರಲ್ಲಿ ಭಾಳ ಪ್ರಮುಖವಾದ ಮೊದಲನೇ ಗೈಡ್ಲೈನ್ ಏನು ಅಂತ ಹೇಳಿದ್ರೆ, ಮತದಾರರುಗಳ ಸಂಖ್ಯೆ ಪ್ರತಿ ಮತಗಟ್ಟೆಗೆ ನಾವು ಗ್ರಾಮೀಣ ಭಾಗದಲ್ಲಿ 1200 ಮತದಾರ ಇರಲಿಕ್ಕೆ ಅವಕಾಶ ಇದೆ, ಮತ್ತು ನಗರ ಭಾಗದಲ್ಲಿ 1400 ವೋಟರ್ಸ್ ಇರಲಿಕ್ಕೆ ಅವಕಾಶ ಇದೆ. ಆದರೆ ಈ ಒಂದು COVID-19 ಸಿಚುವೇಶನ್ನ ನೋಡಿ ಎಲ್ಲ ಮತಗಟ್ಟೆಗಳಲ್ಲಿ 1000 ಹೆಚ್ಚಿಗೆ ಮತದಾರರು ಇರಬಾರ್ದು ಅಂತ ಹೇಳ್ಬಿಟ್ಟು ನಮಗೆ ಡೈರೆಕ್ಷನ್ಸ್ ಬಂದಿರೋ ಹಿನ್ನೆಲೆಯಲ್ಲಿ ಈ ಹಿಂದೆ ನಮಗೆ ಇರುವಂಥ ಮತಗಟ್ಟೆಗಳ ಸಂಖ್ಯೆನ ಹೋಲಿಸ್ಕೊಂಡ್ರೆ ಈಗ ಹೆಚ್ಚಿಗೆ ಮತಗಟ್ಟೆಗಳನ್ನ ನಾವು ಸ್ಥಾಪನೆ ಮಾಡಿದ್ದೇವೆ. ಒಟ್ಟಾರೆಯಾಗಿ 330 ಮತಗಟ್ಟೆಗಳನ್ನು ನಾವು ಸ್ಥಾಪನೆ ಮಾಡಿದ್ದೇವೆ ಈ ಒಂದು ಗೈಡ್ಲೈನ್ಸ್ನ ನಾವು ಪರಿಗಣನೆಗೆ ತಗೊಂಡು. ಅಂದರೆ ಈ ಹಿಂದೆ ಇದ್ದಂತಹ ಏನು ಟೂ ಸಿಕ್ಸ್ಟಿ ಸೆವೆನ್ ಇನ್ನು ಆ್ಯಡ್ ಮಾಡಿಬಿಟ್ಟು ನಮಗೆ 330 ಮತಗಟ್ಟೆಗಳನ್ನ ನಾವು ಸ್ಥಾಪನೆ ಮಾಡಿದ್ದೇವೆ. ಇದು ಈಗಾಗಲೇ ಹೇಳ್ದಂಗೆ 1000 ವೋಟರ್ಸ್ ಎಲ್ಲೆಲ್ಲಿದ್ದಾರೆ ಅದನ್ನು ಪರಿಗಣನೆ ತಗೊಂಡು ನಾವು ಇದನ್ನು ವಿಂಗಡಣೆ ಮಾಡಿ ಆಕ್ಸಿಲರಿ ಮತಗಟ್ಟೆಗಳನ್ನ ಅಂತ ಹೆಚ್ಚುವರಿಯಾಗಿ 330 ಮತಗಟ್ಟೆಗಳನ್ನ ಸ್ಥಾಪನೆಗೆ ನಾವು ಕ್ರಮ ವಹಿಸಿದ್ದೇವೆ. ಈಗಾಗಲೇ ಅದನ್ನು ಇವತ್ತು ಫೈನಲ್ ನೋಟಿಫಿಕೇಷನ್ಗೆ ನಾನು ಈಗಾಗಲೇ ಸಹಿ ಮಾಡಿ ಚುನಾವಣಾ ಆಯೋಗಕ್ಕೆ ಕಳಿಸ್ಕೊಟ್ಟಿದ್ದೇವೆ. ಮತ್ತು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಮೀಟಿಂಗು ಕೂಡ ನಿನ್ನೆ ತಾನೇ ನಾನು ಶಿರಾದಲ್ಲಿ ಮಾಡಿದೆ, ಮೊನ್ನೆ ಶಿರಾದಲ್ಲಿ ಕಂಪ್ಲೀಟ್ ಮಾಡಿದ್ದೇನೆ. ಕಂಪ್ಲೀಟ್ ಮಾಡಿ ಅವ್ರದ್ದು ಕೂಡ ಒಂದು ಯಾವುದೇ ರೀತಿಯಾದ ಅಹವಾಲುಗಳಿದ್ದರೆ ಅದನ್ನು ಕೂಡ ನಾನು ಅದನ್ನು ಆಯೋಗಕ್ಕೆ ಕಳಿಸುವಂಥ ಒಂದು ಕ್ರಮನ ನಾವು ಮಾಡ್ತಾ ಇದ್ದೇವೆ.